So hello everyone, in the last class we discussed about the basic tags of PHP. So we learned what are all the tags that we listed. So we revision about that PHP tags, okay na? So the PHP tags antandre yavanu, sorry, HTML tags antandre yavanu use maadkondidvi antandre brief of tagonta bandre brief ge yavadu use maadkondi andre table tag. So the name syntax ikondre table plus so here we have list tags and li close next adu varage ol agirbodu athwa another list next tag use madidge ante image tag view tags headings headings ಏನಿದೆ ಅಂತಂದ್ರೆ ಒಟ್ಟು h1 to h5 tags hyperlink list br forms action these are the basic tags we learned in the last two classes yavu yavu antandre table tag agirbodu so table tag what is the usage of table tag antandre so table documents na display madodakke navu table tag na use maadkoltivi so aa table tag alli yavu yavu barutte andre table headings barutte table row barutte matte table data barutte these are the basic tags about table inu list tag so list tag na enakke andre document list of items na navu डिस्प्ले ಮಾಡೋದಕ್ಕೆ ಯಾವ ಟ್ಯಾಗ್ ನ ಯೂಸ್ ಮಾಡ್ಕೊಳ್ತೀವಿ ಅಂತ ಅಂದ್ರೆ ಲಿಸ್ಟ್ ಟ್ಯಾಗ್ ನ ಯೂಸ್ ಮಾಡ್ಕೊಳ್ತೀವಿ ಸೋ ಲಿಸ್ಟ್ ಟ್ಯಾಗ್ಸ್ ಅಲ್ಲಿ देयर ಆರ್ ಟು ಟೈಪ್ಸ್ ಆರ್ಡರ್ ಲಿಸ್ಟ್ ಮತ್ತೆ ಅನ್ಆರ್ಡರ್ ಲಿಸ್ಟ್ ಆರ್ಡರ್ ಲಿಸ್ಟ್ ನ ಹೆಂಗ್ ಸ್ಪೆಸಿಫೈ ಮಾಡ್ತೀವಿ ಅಂತಂದ್ರೆ ol ಇಂದ ಸ್ಪೆಸಿಫೈ ಮಾಡ್ತೀವಿ ಮತ್ತೆ ಅನ್ಆರ್ಡರ್ ಲಿಸ್ಟ್ ನ ಹೆಂಗ್ ಸ್ಪೆಸಿಫೈ ಮಾಡ್ತೀವಿ ಅಂತಂದ್ರೆ ul ಇಂದ ಸ್ಪೆಸಿಫೈ ಮಾಡ್ತೀವಿ ಅದರ ಲಿಸ್ಟ್ ಯಾವ ಮಾಡ್ತೀವಿ ಇಮೇಜ್ ಟ್ಯಾಗ್ ಇಮೇಜ್ ಟ್ಯಾಗ್ ದಿ ಯೂಸೇಜ್ ಏನಪ್ಪಾ ಅಂತಂದ್ರೆ ಇಮೇजेस ನ ನಾವು ಡಿಸ್ಪ್ಲೇ ಮಾಡೋದಕ್ಕೆ ಯಾವ ಟ್ಯಾಗ್ಸ್ ನ ಯೂಸ್ ಮಾಡ್ಕೊಳ್ತೀವಿ ಅಂದ್ರೆ ಇಮೇಜ್ ಟ್ಯಾಗ್ ನ ಡಿಸ್ಪ್ಲೇ ಮಾಡ್ಕೊಳ್ತೀವಿ ಸೋ ಅದರದ್ದು ಪಾತ್ ಏನಿರುತ್ತೆ ಅಂದ್ರೆ ಇಮೇಜ್ ಮತ್ತೆ src ಅಂತಂದ್ರೆ ಸೋರ್ಸ್ ಪಾತ್ ನ ಕೊಟ್ಬಿಟ್ಟು ನಾವು ಇಮೇಜ್ ನ ಡಿಸ್ಪ್ಲೇ ಮಾಡ್ತೀವಿ ಅದಾದ ನೆಕ್ಸ್ಟ್ ಯಾವ ಯೂಸ್ ಮಾಡ್ತೀವಿ ಡಿವ್ ಟ್ಯಾಗ್ಸ್ ಒಂದು ಡಿವಿಷನ್ ಇಂದ ನೆಕ್ಸ್ಟ್ ಡಿವಿಷನ್ ಗೆ ಬರೋದಕ್ಕೆ ನಾವು ಡಿವ್ ಟ್ಯಾಗ್ಸ್ ನ ಯೂಸ್ ಮಾಡ್ಕೊಳ್ತೀವಿ ನೆಕ್ಸ್ಟ್ ಹೆಡಿಂಗ್ ಟ್ಯಾಗ್ಸ್ ಹೆಡಿಂಗ್ ಟ್ಯಾಗ್ಸ್ ತರ ಯೂಸೇಜ್ ಏನು ಅಂತಂದ್ರೆ ಅಪ್ ಟು h1 ಹೆಡಿಂಗ್ ಟು h5 ಯಾವ ಯಾವದನ್ನ ಯೂಸ್ ಮಾಡ್ಕೊಳ್ತೀವಿ ಅನ್ನೋದಕ್ಕೆ headings tags na use maadkoltivi next href antandre hyper reference athwa hyper link anta helthe enu anta karitivi naavu adu antandre hyper link athwa hyper reference anta karitivi so adanna naavu href andre one page inda inno next page ge rendering part na complete maadodakke naavu yavudne use maadkoltivi andre href tags na use maadkoltivi next break one line particular line na break maadbeku athwa पर्टिक्युलर फ्लो आफ् सेंटेंस ना नेक्स्ट स्टेटमेंट अथवा नेक्स्ट लाइन के कम अप ब्रेक डाउन लाइन ब्रेक यूज मोती सो अद्वन डिफाइन अरे बी आर टैग डिफाइन अरे ये ब्रेक टैग्स डिफाइन थर्ड फॉर्म सो फॉर्म लिस्ट आफ फॉर्म फॉर एग्जांपल नान लास्ट क्लास रजिस्ट्रेशन फॉर्म आगिरबहुदु लॉगिन फॉर्म आगिरबहुदु सो ई तरहदन्न नावु फॉर्म न माडोदक्के प्रिपेयर माडोदक्के याव टैग्स न यूज माड्कोळ्तीवि अंतंद्रे फॉर्म टैग न नावु यूज माड्कोळ्तीवि नेक्स्ट यावदु यूज माड्कोळ्तीवि अंतंद्रे आक्षन टैग आक्षन एनक्के अंतंद्रे लिस्ट आफ एक्टिविटीस व्हेन द फॉर्म न नावु सबमिट माड्तिदीवि अंतंद्रे आ फॉर्म सबमिट आदमेले व्हाट इज द आक्षन टू बी टेकन अंत हेळोदक्के ನಾವು ಯಾವ ಟ್ಯಾಗ್ ನ ಯೂಸ್ ಮಾಡ್ಕೊಳ್ತೀವಿ ಅಂತಂದ್ರೆ ಆಕ್ಷನ್ ಟ್ಯಾಗ್ ನ ಯೂಸ್ ಮಾಡ್ಕೊಳ್ತೀವಿ ವಾಟ್ ಇಸ್ ದಿ ಅಡ್ವಾಂಟೇಜಸ್ ಆಫ್ ಆಕ್ಷನ್ ಟ್ಯಾಗ್ ಅಂತಂದ್ರೆ ಪರ್ಟಿಕ್ಯುಲರ್ ಆಕ್ಟಿವಿಟಿ ಆ ಪರ್ಟಿಕ್ಯುಲರ್ ಇವೆಂಟ್ ನ ನಾವು ಹೇಗೆ ಡಿಫೈನ್ ಮಾಡ್ತೀವಿ ಅಂತಂದ್ರೆ ಆಕ್ಷನ್ ಟ್ಯಾಗ್ ಅಲ್ಲಿ ನಾವು ಡಿಫೈನ್ ಮಾಡ್ತೀವಿ ಸೋ ದೀಸ್ ಆರ್ ಆಲ್ ದಿ ಬೇಸಿಕ್ ಟ್ಯಾಗ್ಸ್ ಆಫ್ PHP ಅಂತ ಹೇಳಬಹುದು ಸೋ PHP ಅಂತ ಹೇಳೋದಕ್ಕೆ ಮುಂಚೆ HTML ಅಂತ ಹೇಳಬಹುದು HTML ಇಸ್ ಇನ್ ದಿ ಸೆನ್ಸ್ ಆಫ್ ಹೈಪರ್ ಟೆಕ್ಸ್ಟ್ ಮಾರ್ಕಪ್ ಲ್ಯಾಂಗ್ವೇಜ್ ಏನಕ್ಕೆ ಅಂತಂದ್ರೆ ಕ್ಲೈಂಟ್ ಸೈಡ್ ಅಲ್ಲಿ ನಾವು ಪ್ರೋಗ್ರಾಮಿಂಗ್ ನ ವೆರಿ ಗುಡ್ ಆಗಿ ಮಾಡೋದಕ್ಕೆ ಯಾವ ಟ್ಯಾಗ್ಸ್ ನ ಯೂಸ್ ಮಾಡ್ಕೊಳ್ತೀವಿ ಅಂದ್ರೆ HTML ಟ್ಯಾಗ್ಸ್ ನ ನಾವು ಯೂಸ್ ಮಾಡ್ಕೊಳ್ತೀವಿ ಸೋ ಇದರ ಜೊತೆ XHTML ಅಂತ ಬರುತ್ತೆ ಸೋ XHTML ಅಂತಂದ್ರೆ ಎಕ್ಸ್ಟೆಂಡೆಡ್ ಹೈಪರ್ ಟೆಕ್ಸ್ಟ್ ಮಾರ್ಕಪ್ ಲ್ಯಾಂಗ್ವೇಜ್ ಸೋ ಅದರೊಳಗೆ ಏನು ಬರುತ್ತೆ
ಡಾಕ್ಯುಮೆಂಟ್ ಟೈಪ್ ಅನ್ನೋದನ್ನು ಮುಂದೆ ನಾವು ಎಕ್ಸ್ಟ್ರಾ ಫಂಕ್ಷನಾಲಿಟಿ ಅಥವಾ ಎಕ್ಸ್ಟ್ರಾ ಫ್ಯೂಚರ್ಸ್ನ ನಾವು ಆ್ಯಡ್ ಮಾಡಿರ್ತೀವಿ. ಸೊ ಅದಕ್ಕೆ ಏನಂತ ಕರಿತೀರಿ ಅಂತಂದರೆ HHTML ಅಂತ ಹೇಳ್ತಾರೆ. ಸೊ PHP ಜೊತೆ ಯಾಕೆ HTMLನ ಫಸ್ಟ್ ಚಾಪ್ಟರ್ ಆಗಿ ನೀವು ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅಂದರೆ ಮುಂದೆ PHP ಕೋಡಲ್ಲಿ ನಮಗೆ ಎಲ್ಲೇ ಬೇಕಾದರೂ ಇಂಪಾರ್ಟೆಂಟ್ ಥಿಂಗ್ಸ್ ಅಂತ ಬೇಕಾಗೋದು ಯಾವುದು ಅಂದರೆ ದಿಸ್ ಇಸ್ ಒನ್ HTML ಪಾರ್ಟ್. ದಿಸ್ HTML ಪಾರ್ಟ್ ಇಸ್ ವೆರಿ ನೀಡೆಡ್. ಸೊ ಅದಕ್ಕೋಸ್ಕರನೇ ನಾವು ಬೇಸಿಕ್ ಆಗಿ HTMLನೇ ನಾವು ಪ್ರಿಫರ್ ಮಾಡ್ತೀವಿ ಅಥವಾ HTMLನ ನಾವು ಕಾನ್ಸಂಟ್ರೇಟ್ ಆಗಿ ಮಾಡ್ತೀವಿ. ಸೊ ಅದಕ್ಕೋಸ್ಕರನೇ ನಮಗೆ HTML ಇಸ್ ಅ ವೆರಿ ಗುಡ್ ಪಾರ್ಟ್ ಅಂತಲೇ ನಾವು ಹೇಳ್ಬೋದು. ಓಕೆನಾ? ಸೊ ದಿಸ್ ಕಂಪ್ಲೀಟ್ಸ್ ದ ಫಸ್ಟ್ ಮಾಡ್ಯೂಲ್ ಆಫ್ ಇಂಟ್ರಡಕ್ಷನ್ ಟು HTML ಅಂತ ಹೇಳ್ಬೋದು. ಸೊ ಸೆಕೆಂಡು ಓವರ್ ವ್ಯೂ ಆಫ್ PHP. ಸೊ ವಾಟ್ ಈಸ್ PHP? ಇನ್ ದ ಲಾಸ್ಟ್ ಒನ್ ಕ್ಲಾಸ್ ವಿ ಬ್ರೀಫ್ಲಿ ಡಿಸ್ಕಸ್ ಅಬೌಟ್ ವಾಟ್ ಆರ್ ಆಲ್ ದ ಮಾಡೆಲ್ಸ್ ಅಂಡ್ ಹೌ PHP ಕಮ್ ಇನ್ ಟು ಎಕ್ಸಿಸ್ಟೆನ್ಸ್ ಅಂತ ಹೇಳ್ಬೋದು. ಸೊ PHP ಬರೋಕ್ಕಿಂತ ಮುಂಚೆನೆ ಏನು ಪ್ರಾಬ್ಲಮ್ನ ಫೇಸ್ ಮಾಡ್ತಿದ್ರು ಅಂತ ಹೇಳ್ತೀನಿ. ಒನ್ಸ್ ಅಗೇನ್ ಐ ರಿಪೀಟ್. ಸೊ ಬಿಫೋರ್ PHP ಕಮ್ ಇನ್ ಟು ಎಕ್ಸಿಸ್ಟೆನ್ಸ್ ದೇರ್ ಇಸ್ ಎ ಲ್ಯಾಟ್ ಆಫ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್. ಇಟ್ ಡಿಫರ್ಸ್ ಅಂಡ್ ವಿ ಕ್ಯಾನ್ ಮೇಂಟೈನ್ ಆರ್ ವಿ ಕ್ಯಾನ್ ಹೆಂಗೆ ಹೇಳ್ಬೋದು ಅಂತಂದರೆ ವಿ ಫೇಸ್ ಅ ಮೆನಿ ಚಾಲೆಂಜಸ್ ಅಂತ ಹೇಳ್ತೀವಲ್ಲ ಹಾಗೆ. ವಿ ಅಟ್ಮೋಸ್ಟ್ ಫಾರ್ ಎಕ್ಸಾಂಪಲ್ ಕನ್ಸಿಡರ್ ಎ ಸಿ ಪ್ರೋಗ್ರಾಮಿಂಗ್. ಓಕೆನಾ? ಸಿ ಪ್ರೋಗ್ರಾಮಿಂಗ್ನ ನಾವು ಇಫ್ ವಿ ಟೇಕ್ ಎ ಸಿ ಆ್ಯಸ್ ಎ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್, ಇಟ್ ಈಸ್ ಡಿಫಿಕಲ್ಟ್ ಟು ಬಿಲ್ಡ್ ಡಾಟಾಬೇಸ್ ಸೈಡ್ ಅಂಡ್ ದ ಫ್ರಂಟ್ ಎಂಡ್ ಸೈಡ್. ಸೊ ವಿ ಕಾಂಟ್ ಈಸಿಲಿ ಇಂಪ್ಲಿಮೆಂಟ್. ಓಕೆನಾ? ವಿ ಕರೆಕ್ಟಾಗಿ ನಾವು ಇಂಪ್ಲಿಮೆಂಟ್ ಮಾಡೋಕ್ಕೆ ಆಗೋದಿಲ್ಲ. ಸಿನ ಇಟ್ಕೊಂಡ್ಬಿಟ್ಟು ಬ್ಯಾಕ್ ಎಂಡಲ್ಲೂ ಕೂಡ ಮತ್ತು ಫ್ರಂಟ್ ಎಂಡಲ್ಲೂ ಕೂಡ ಒಂದೇ ಲ್ಯಾಂಗ್ವೇಜಲ್ಲಿ ಲಾಜಿಕ್ ವೈಸ್ ಬಂದ್ವಿ ಅಂತಂದರೆ ಸಿ ಈಸ್ ಅ ವೆರಿ ಗುಡ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಂತ ಹೇಳ್ಬೋದು. ಬಟ್ ಇಟ್ ಈಸ್ ನಾಟ್ ಇನ್ ದ ಕೇಸ್ ಅಂಡ್ ಈಸಿಯಾಗಿ ಅರ್ಥ ಮಾಡ್ಕೊಳ್ಳೋದು ಸಿನ ತುಂಬ ಕಷ್ಟ ಇರುತ್ತೆ. ಸೊ ಅದಕ್ಕೆ ಏನು ಮಾಡ್ತಾರೆ ಅಂದರೆ ಸೊ PHPನ ಇದನ್ನು ಮಾಡ್ಕೊಳ್ತಾ ಬಂದರು, PHPನ ಎಕ್ಸಿಸ್ಟೆನ್ಸ್ ಮಾಡ್ಕೊಳ್ತಾ ಬಂದರು. ಸೊ PHP ಅಂತ ಅಂದರೆ ಏನು? ಪ್ರೀ ಪ್ರೊಸೆಸಿಂಗ್. ಸೊ PHPನ ನಾವು ಏನಂತ ಕರಿಬೋದು ಅಂತಂದರೆ ಪ್ರೀ ಪ್ರೊಸೆಸಿಂಗ್ ಲ್ಯಾಂಗ್ವೇಜ್ ಅಂತ ಕರಿಬೋದು. ಸೊ ವಾಟ್ ಈಸ್ ಪ್ರೀ ಪ್ರೊಸೆಸಿಂಗ್ ಲ್ಯಾಂಗ್ವೇಜ್ ಅಂತ ಅಂದರೆ ಏನು? ಸೊ ಪ್ರೀ ಪ್ರೊಸೆಸಿಂಗ್ ಲ್ಯಾಂಗ್ವೇಜ್ ಅಂತಂದರೆ ಏನು ಅಂದರೆ ನಾವು ಮುಂಚೆನೇ ನಾವು ಪ್ರೀ ಅಥವಾ ಯೂಸರ್ ಡಿಫೈನ್ ಸ್ಟೇಟ್ಮೆಂಟ್ನೂ ಕೂಡ ನಾವು ಡೇಟಾ ಟೈಪ್ಸ್ನ ಕೂಡ ಇದರೊಳಗೆ PHP ಒಳಗೆ ಇಂಪ್ಲಿಮೆಂಟ್ ಮಾಡ್ಬೋದು. ಸೊ ಅದಕ್ಕೆ ಅದನ್ನು ನಾವು ಏನಂತ ಕರಿತೀವಿ ಅಂದರೆ ಪ್ರೀ ಪ್ರೊಸೆಸಿಂಗ್ ಹೈಪರ್ಟೆಕ್ಸ್ಟ್. ಹೈಪರ್ಟೆಕ್ಸ್ಟ್ ಏನಕ್ಕೆ ಅಂತಂದರೆ PHP ಇಸ್ ಎ ಸರ್ವರ್ ಸೈಡ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್. ಇಟ್ ಈಸ್ ಎಂಬೆಡೆಡ್ ಇನ್ ದ HTML ಅಂತ ಹೇಳ್ಬೋದು. PHP ಅಂದರೆ ಏನು? ವಾಟ್ ಈಸ್ PHP ಅಂತ ಕ್ವಶನ್ ಕೇಳಿದ್ರೆ PHP ಇಸ್ ಎ ಸರ್ವರ್ ಸೈಡ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಎಂಬೆಡೆಡ್ ವಿತ್ ದ HTML. HTML ಜೊತೆ ಎಂಬೆಡೆಡ್ ಆಗುತ್ತೆ ಮತ್ತು ಇದನ್ನು ಸರ್ವರ್ ಸೈಡ್ ಕೋಡಿಂಗಲ್ಲಿ ಯೂಸ್ ಮಾಡ್ಕೋಬೋದು. ಮತ್ತು ಕ್ಲೈಂಟ್ ಸೈಡಲ್ಲಿ ಮಾಡ್ಕೊಳೋಕ್ಕಾಗಲ್ವಾ ಅಂತ ಒಂದು ಕ್ವಶನ್ಸ್ ಬರೋದು. ಎಸ್, ಅಫ್ಕೋರ್ಸ್, ಬಿಕಾಸ್ ಇಟ್ ಈಸ್ ಎಂಬೆಡೆಡ್ ವಿತ್ ದ HTML ವಿ ಕ್ಯಾನ್ ಯೂಸ್ ಇಟ್ ಆ್ಯಸ್ ಎ ಕ್ಲೈಂಟ್ ಸೈಡ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಥರನ ನಾವು PHPನ ಯೂಸ್ ಮಾಡ್ಕೋಬೋದು. ಓಕೆನಾ? ದೆನ್ ವಾಟ್ ಆರ್ ಆರ್ ದ ಅಡ್ವಾಂಟೇಜಸ್ ಅಥವಾ PHPನ ಯಾವ ಡೇಟಾ ಬೇಸ್ ಜೊತೆ ಕನೆಕ್ಟಿವಿಟಿ ಚೆನ್ನಾಗಿರುತ್ತೆ ಅಂತ ಹೇಳಿದರೆ MySQL ಇಸ್ ಅ ಅಪ್ಡೇಟೆಡ್ ವರ್ಷನ್ಸ್ ಆಫ್ SQL ಅಂತಲೇ ಹೇಳ್ಬೋದು. ಸೊ SQL ಅಂತಂದರೆ ಗೊತ್ತು ನಮಗೆ, ಸ್ಟ್ರಕ್ಚರ್ ಕ್ವರಿ ಲ್ಯಾಂಗ್ವೇಜ್. ವಾಟ್ ಈಸ್ ಸ್ಟ್ರಕ್ಚರ್ ಕ್ವರಿ ಲ್ಯಾಂಗ್ವೇಜ್ ಅಂದರೆ ಎನಿಥಿಂಗ್ ಹ್ಯಾಪನ್ ವಿ ಕ್ಯಾನ್ ಸೇ ಇಟ್ ಫ್ರಮ್ ದ ಕ್ವರೀಸ್. ಅಂದರೆ ಯಾವುದಾದ್ರೂ ನಮಗೆ ಸ್ಟೇಟ್ಮೆಂಟ್ಸ್ ಬೇಕು ಅಂತ ಹೇಳೋದು ಅಂತಂದರೆ ನಾವು ಅದನ್ನ ಸ್ಟ್ರಕ್ಚರ್ ಕ್ವರೀಸ್ ಲ್ಯಾಂಗ್ವೇಜ್ ಇಂದಲೇ ಫೆಚ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಕ್ರೆಡ್ ಆಪರೇಷನ್ಸ್ ಅಂತ ನಾವು ಕರಿತೀವಿ. ಸೊ ಕ್ರೆಡ್ ಆಪರೇಷನ್ಸ್ ಅಂತ ಅಂದ್ರೇನು? ಕ್ರಿಯೇಟ್, ಅಪ್ಡೇಟ್, ಡಿಲೀಟ್ ಮತ್ತು ಲೀಸ್ಟ್ ಅಂತ ಹೇಳ್ಬೋದು. ಆಡಿ ಅದನ್ನು ಕ್ರೆಡ್ ಆಪರೇಷನ್ಸ್ ಅಂತ ನಾವು ಏನಂತ ಕರಿತೀವಿ. ಸೊ ಕ್ರೆಡ್ ಆಪರೇಷನ್ಸ್ನ ಯಾವ ಲ್ಯಾಂಗ್ವೇಜಲ್ಲಿ ಯೂಸ್ ಮಾಡ್ಬೋದು ಅಂತಂದರೆ MySQLನ ಯೂಸ್ ಮಾಡಿಕೊಂಡು ನಾವು ಕ್ರೆಡ್ ಆಪರೇಷನ್ಸ್ನ ಪರ್ಫಾರ್ಮ್ ಮಾಡ್ಬೋದು. ಓಕೆನಾ? ದೆನ್ ಸೊ ಐಮ್ ಜಸ್ಟ್ ಟೆಲ್ಲಿಂಗ್ ದ ವಾಟ್ ಆರ್ ಆಲ್ ದ ಅಡ್ವಾಂಟೇಜಸ್ ಆಫ್ PHP. ಸೊ ಎಗೇನ್ ಅನದರ್ ಅಡ್ವಾಂಟೇಜಸ್ ಆಫ್ PHPನ ನಾವು ಯಾವುದು ಅಂತ ಹೇಳ್ಬೋದು ಅಂತಂದರೆ ಇಟ್ ಈಸ್ ಎ ಓಪನ್ ಸೋರ್ಸ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಂತ ಹೇಳ್ಬೋದು. PHP ಈಸ್ ಓಪನ್ ಸೋರ್ಸ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್. ಸೊ PHPನ ಏನಂತ ಹೇಳ್ತೀವಿ ಅಂದರೆ ನಾವು ಓಪನ್ ಸೋರ್ಸ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಂತ ಹೇಳ್ತೀವಿ. ಸೊ ಓಪನ್ ಸೋರ್ಸ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಂತ ಅಂದರೆ ಏನಂದರೆ ಇಟ್ ಈಸ್ ಫ್ರೀ ಫಾರ್ ಅವೈಲಬಿಲಿಟಿ ಅಂತ ಹೇಳ್ಬೋದು. ಫ್ರೀ ಅಂತಂದರೆ ಹೇಗೆ ಅಂದರೆ ಸೊ ಯಾರು ಬೇಕಾದರೂ ಕೂಡ ಇಂಟರ್ನೆಟ್ಟಲ್ಲಿ ಫ್ರೀಯಾಗಿ ಸಿಗುತ್ತೆ, ಅದನ್ನು ನಾವು ಫ್ರೀಯಾಗಿ ತೊಗೊಂಡ್ಬಿಟ್ಟು ಕೋಡಿಂಗ್ನ ಸ್ಟಾರ್ಟ್ ಮಾಡ್ಕೋಬೋದು. ಅದಕ್ಕೆ ಏನು ಹೇಳ್ತಾರೆ ಅಂದರೆ ಓಪನ್ ಸೋರ್ಸ್. ಕೆಲವೊಂದ್ಸಲ ಸಮ್ ಸಾಫ್ಟ್ವೇರ್ನ ನಾವು ಪರ್ಚೇಸ್ ಮಾಡಬೇಕು ಅಂತಂದರೆ ಅದಕ್ಕೆ ಮಿನಿಮಮ್ ಕಾಸ್ಟ್ ಅಂತ ನಾವು ಪೇ ಮಾಡೋದಿರುತ್ತೆ. ಬಟ್ PHPಯಲ್ಲಿ ಹಂಗಿರಲ್ಲ. ಸೊ ವಿ ಕ್ಯಾನ್
वि कैन ओपनली बै वि कैन बै अंत वि कैन ओपनली डाउनलोड डाउनलोडु ना प्रोग्रामिंग स्टार्टो सो अद ओपन सोर्स आगे एनिवे वि कैन अवेलेबल ओके अवेलेबल ईजी टूजी टू स्टार्टिंग कोडिंग ओके कोडिंग स्टार्ट इट इस बेस्ट प्लैटफॉर्म अंड मत इन अंत डिफिकल्टीस कंपेरेटिवली अदर लैंग्वेजेस ना कंपेर करते वि कांट फेस एनी डिफिकल्टीस अंत हेलबी पी एच पी सो सेकंड वन प्लैटफॉर्म इंडिपेंडेंट सो इन नावे प्लैटफॉर्म इंडिपेंडेंट अंत करीब सो या पी एच पी प्लैटफॉर्म इंडिपेंडेंट अंत ना करती फॉर एग्जांपल कंसीडर द सम अदर प्रोग्रामिंग लैंग्वेजेस अदर प्रोग्रामिंग लैंग्वेजेस ना कंसीडर फॉर एग्जांपल जावा ओके जावा इज अ प्लैटफॉर्म इंडिपेंडेंट ओके टेक इट एज अ सी सी हेंगे अंतंद्रे इट इज प्लैटफॉर्म डिपेंडेंट अंत हेळ्बोदु प्लैटफॉर्म इंडिपेंडेंट अंद्रे वी कैन यूज एनी याव याव प्लैटफॉर्म आदरू कूड नावु यूज माड्बोदु सॉरी याव प्लैटफॉर्म अल्लादरू कूड नावु पीएचपी ना रन माड्बोदु अंद्रे इदु हेंगे इरुत्ते पीएचपी दु अंतंद्रे ರೈಟ್ ವನ್ಸ್ ರನ್ ಎನಿವೇರ್ ಅನ್ನೋ ಕಾನ್ಸೆಪ್ಟ್ ಗೊತ್ತಿರ್ಬೋದು ಅಂತ ಅಂದ್ಕೊಳ್ತೀವಿ ಸೊ ಆ ಥರ ಪಿ ಎಚ್ ಪಿನ ನಾವು ಒಂದು ಸಲ ಬರ್ತಿದ್ದೀವಿ ಅಂತಂದರೆ ಯಾವ ಪೇಜಲ್ಲಾದರೂ ಕೂಡ ಅದನ್ನು ನಾವು ರನ್ ಮಾಡ್ಬೋದು ಸೊ ಅದಕ್ಕೆ ಅದನ್ನು ಏನಂತ ಕರೀತಾರೆ ಅಂತಂದರೆ ಪ್ಲಾಟ್ಫಾರ್ಮ್ ಇಂಡಿಪೆಂಡೆಂಟ್ ಅಂತ ಕರೀತಾರೆ ಸೊ ನೆಕ್ಸ್ಟ್ ಯಾವ್ದು ಹೇಳ್ಬೋದು ಅಂತಂದರೆ ಈಸಿ ಕನೆಕ್ಟಿವಿಟಿ ವಿತ್ ಡಾಟಾಬೇಸ್ ಡಾಟಾಬೇಸ್ ಸಮ್ ಅದರ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ನ ಹೆಂಗೆ ಅಂದರೆ ಡಿ ಬಿ ಜೊತೆ ಕನೆಕ್ಟ್ ಮಾಡೋದಂತಂದರೆ ಇಟ್ ಈಸ್ ನಾಟ್ ಅಟ್ ಆಲ್ ಎನ್ ಈಸಿ ಥಿಂಗ್ಸ್ ಅಂತಲೇ ಹೇಳ್ಬೋದು ಸೊ ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ನ ನಾವು ಡಿ ಬಿ ಜೊತೆ ಕನೆಕ್ಟ್ ಮಾಡ್ತಿದ್ದೀವಿ ಅಂತಂದರೆ ದಟ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಶುಡ್ ಬಿ ಕೆಪಬಲ್ ಆಫ್ ಕೆಪಬಿಲಿಟಿ ಆಫ್ ಕನೆಕ್ಟಿಂಗ್ ದ ಡಿ ಬಿ ಅಂತ ಹೇಳ್ಬೋದು ಇನ್ ದ ಕೇಸ್ ಆಫ್ ಪಿ ಎಚ್ ಪಿ ವಿ ಕ್ಯಾನ್ ಈಸಿಲಿ ಕನೆಕ್ಟ್ ದ ಡಿ ಬಿ ಸೆಟ್ ಓಕೆನಾ ಪಿ ಎಚ್ ಪಿ ಬಂತು ಅಂತ ಅಂದರೆ ಹೆಂಗಾಗುತ್ತೆ ಅಂತಂದರೆ ಸೊ ವಿ ಕ್ಯಾನ್ ಈಸಿಲಿ ಅಂದರೆ ತುಂಬ ಈಸಿಯಾಗಿ ನಾವು ಪಿ ಎಚ್ ಪಿನ ಡಾಟಾಬೇಸ್ ಜೊತೆ ಕನೆಕ್ಟ್ ಮಾಡ್ಬೋದು ಸೊ ಯಾವ ಡಾಟಾಬೇಸ್ ಅಂದರೆ ಆಸ್ ಎ ಟೋಲ್ಡ್ ಅಲ್ಲಿ ಮೈ ಎಸ್ ಕ್ಯೂ ಆರ್ ಓಕೆನಾ ಮೈ ಎಸ್ ಕ್ಯೂ ಆರ್ ಜೊತೆ ಜಾಂಪ್ ಆಗಿರ್ಬೋದು ವ್ಯಾಂಪ್ ಆಗಿರ್ಬೋದು ಇಂಥ ನೆಕ್ಸ್ಟ್ ಕ್ಲಾಸಸ್ ಐ ಕ್ಯಾನ್ ಟೆಲ್ ಹೌ ಹೌ ಟು ಕನೆಕ್ಟ್ ಡಿ ಬಿ ವಿತ್ ಜಾಂಪ್ ಅವ್ರ ವ್ಯಾಂಪ್ ಸರ್ವರ್ ಅಂತ ಹೇಳ್ತೀನಿ ಸೊ ಈಸಿ ಕನೆಕ್ಟಿವಿಟಿ ವಿತ್ ಡಾಟಾಬೇಸ್ ಸೊ ಡಾಟಾಬೇಸ್ ಕನೆಕ್ಟಿವಿಟಿಯಿಂದ ನಾವು ಈಸಿಯಾಗಿ ಏನು ಮಾಡ್ಬೋದು ಅಂತ ಅಂದರೆ ನಾವು ಪ್ರೋಗ್ರಾಮಿಂಗ್ನ ಅಥವಾ ಡಾಟಾಬೇಸ್ ಜೊತೆ ನಾವು ನಾವು ಇಷ್ಟ ಬಂದಿರೋ ಪ್ರೋಗ್ರಾಮ್ ಅಥವಾ ವೆಬ್ಸೈಟ್ ಆಗಿರ್ಬೋದು ಅದನ್ನ ಆಗಿರ್ಬೋದು ಅದನ್ನು ನಾವು ಎಸ್ ಕ್ಯೂ ಎಲ್ ಡಾಟಾಬೇಸ್ ಜೊತೆ ಈಸಿಯಾಗಿ ಕನೆಕ್ಟ್ ಮಾಡ್ಬೋದು ಮತ್ತು ವೆಬ್ ಸರ್ವಿಸ್ ಅಥವಾ ವೆಬ್ಸೈಟ್ ಡೆವಲಪ್ಮೆಂಟಿಗೆ ವಿಚ್ ಇಸ್ ದ ಸೂಟೆಬಲ್ ಆರ್ ಪ್ರಿಫರೆಬಲ್ ಲ್ಯಾಂಗ್ವೇಜ್ ಯಾವುದು ಅಂತಂದರೆ ಪಿ ಎಚ್ ಪಿ ಸ್ಟಿಲ್ ಮೋಸ್ಟ್ ಆಫ್ ದ ಕಂಪ್ನೀಸ್ ಆರ್ ಯೂಸಿಂಗ್ ಪಿ ಎಚ್ ಪಿ ಸ್ಟಿಲ್ ಪಿ ಎಚ್ ಪಿ ಈಸ್ ಅ ಓಲ್ಡರ್ still people are using php because of its high compatibility and it is open source and it is easy and it should take a less time so less time na tagondo now on website na build martidivi anno reason inda enagutte antandre martidivi annadukoskara henge andre php na namu hing tagoltidivi antandre php is a very open source and it's easy for the web development ge main focusing agi tagoltiro programming language yavadu antandre ಇಟ್ ಈಸ್ ಪಿ ಎಚ್ ಪಿ ಅಂತಲೇ ಹೇಳ್ಬೋದು ನಾವು ಪಿ ಎಚ್ ಪಿನ ನಾವು ವೆಬ್ಸೈಟ್ ಡೆವಲಪ್ಮೆಂಟಿಗೆ ಈಸಿಯಾಗಿ ಅಥವಾ ಮೇನ್ ಆಗಿ ತಗೊಳ್ಳೋ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ ಪಿ ಎಚ್ ಪಿ ಅಂತಲೇ ಹೇಳ್ಬೋದು ಸೊ ನೆಕ್ಸ್ಟ್ ಯಾವುದು ಅಂತಂದರೆ ಲೆಸ್ ಕಾಸ್ಟ್ ಕಂಪ್ಯಾರಿಟಿವ್ಲಿ ಅದರ್ ಪ್ರೋಗ್ರಾಮಿಂಗಿಗೆ ನಾವು ಕಂಪೇರ್ ಮಾಡಿದ್ರೆ ಇಟ್ ಈಸ್ ವೆರಿ ಲೆಸ್ ಕಾಸ್ಟ್ ಅಂತಲೇ ಹೇಳ್ಬೋದು ಲೆಸ್ ಕಾಸ್ಟ್ ಇನ್ ದ ಸೆನ್ಸ್ ಅಂದರೆ ಓವರಾಲ್ ಪ್ರಾಜೆಕ್ಟಿಗೆ ಇದು ಲೆಸ್ ಕಾಸ್ಟ್ನ ತಗೊಳುತ್ತೆ ಅಂತ ಡಿಫರ್ ಆಗಲ್ಲ ಬಟ್ ಲೆಸ್ ಕಾಸ್ಟ್ ಇನ್ ದ ಸೆನ್ಸ್ ಏನಪ್ಪ ಅಂತಂದರೆ ಇವಾಗ ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ನ ಕಲಿಬೇಕು ಅಂದರೆ ಇಟ್ ಟೇಕ್ಸ್ ಮೋರ್ ದೆನ್ ಫೈವ್ ಡೇಸ್ ಅಥವಾ ಕನ್ಸಿಡರ್ ಬೆಸ್ಟ್ ಎಕ್ಸಾಂಪಲ್ ಮೋರ್ ದೆನ್ ಒಂದು ಫೈವ್ ಡೇಸ್ ಅಂತ ತೊಗೊಂಡೆ ಬಟ್ ಪಿ ಎಚ್ ಪಿನ ಕಂಪ್ಯಾರಿಟಿವ್ಲಿ ಅದರ್ ಲ್ಯಾಂಗ್ವೇಜ್ ತೊಗೊಂಡ್ರೆ ವಿ ಕ್ಯಾನ್ ಲರ್ನ್ ಇನ್ ಟೂ ಡೇಸ್ ನಾಟ್ ಇನ್ ದ ಟೂ ಡೇಸ್ ಬಟ್ ಕಂಪ್ಯಾರಿಟಿವ್ಲಿ ವಿ ಕಂಪೇರ್ ಟು ಅದರ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ವಿ ಕ್ಯಾನ್ ಲರ್ನ್ ಎ ಪಿ ಎಚ್ ಪಿನ ವೆರಿ ಟೂ ಡೇಸ್ ಸೊ ಇಟ್ ಈಸ್ ಹಿಂಗೆ ಅಂದರೆ ಸೊ ಆ ಟೂ ಡೇಸ್ ಅಂದರೆ ಫೋರ್ ಡೇಸ್ ಜಾಸ್ತಿ ಕಾಸ್ಟ್ ಆಗ್ತಿರುತ್ತೆ ಬಟ್ ಟೂ ಡೇಸ್ ವಿತಿನ್ ಅ ಮಿನಿಮಮ್ ಕಾಸ್ಟಲ್ಲಿ ನಾವು ಏನು ಮಾಡ್ತೀವಿ ಪಿ ಎಚ್ ಪಿನ ಕಲಿತೀವಿ ಓಕೆನಾ ಈಸಿ ಟು ಇಂಪ್ಲಿಮೆಂಟ್ ವಿತ್ ಎಚ್ ಟಿ ಎಮ್ ಎಲ್ ಸೊ ನೆಕ್ಸ್ಟ್ ಫ್ಯೂಚರ್ ಏನು ಅಂತಂದರೆ ಇಟ್ ಈಸ್ ಈಸಿ ಟು ಇಂಪ್ಲಿಮೆಂಟ್ ವಿತ್ ಎಚ್ ಟಿ ಎಮ್ ಎಲ್ ಈಸಿಯಾಗಿ ನಾವು ಏನು ಮಾಡ್ಬೋದು ಇದನ್ನಂದರೆ ಎಚ್ ಟಿ ಎಮ್ ಎಲ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಜೊತೆ ಇಂಪ್ಲಿಮೆಂಟ್ ಮಾಡೋದು ಬಿಕಾಸ್ ಪಿ ಎಚ್ ಪಿನೇ ನಾನು ಮೊದಲೇ ಹೇಳಿದಂಗೆ ಅರ್ಲಿಯರ್ ಯಾಸ್ ಐ ಅರ್ಲಿ ಟೋಲ್ಡ್ ಏನಪ್ಪ ಅಂತಂದರೆ ಪಿ ಎಚ್ ಪಿ ಇಸ್ ಎಂಬೆಡೆಡ್ ವಿತ್ ಎಚ್ ಟಿ ಎಮ್ ಎಲ್ ಅಂತ ಹೇಳೋದ್ರಿಂದ
PHP ಜೊತೆ HTML ಆಗಿರಬಹುದು ಅಥವಾ ಅದರ್ ಡಿಸೈನಿಂಗ್ ಪಾರ್ಟ್ ಲ್ಯಾಂಗ್ವೇಜ್ CSS ಬರಬಹುದು HTML ಬರಬಹುದು XML ಆಗಿರಬಹುದು ಸೊ ಈ ಎಲ್ಲ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ ನ ಕೂಡ ನಾವು ಇದರ ಜೊತೆ ಇಂಪ್ಲಿಮೆಂಟ್ ಮಾಡಬಹುದು ಬಟ್ ಮೋರ್ ಎವರ್ ಅನದರ್ ಅಡ್ವಾಂಟೇಜ್ ಏನಂದ್ರೆ PHP ಸಪೋರ್ಟ್ ಸ್ಕ್ರಿಪ್ಟಿಂಗ್ ಲ್ಯಾಂಗ್ವೇಜ್ ಅಂತ ಹೇಳಬಹುದು ಸೊ PHP ನ ನಾವು ಸ್ಕ್ರಿಪ್ಟಿಂಗ್ ಲ್ಯಾಂಗ್ವೇಜ್ ಅಂತಾನೂ ಕರೀಬಹುದು ಯಾಕಂದ್ರೆ ಬಿಕಾಸ್ ಇಟ್ ಸಪೋರ್ಟೆಡ್ ಜಾವಾಸ್ಕ್ರಿಪ್ಟ್ ನ ಇದು ಸಪೋರ್ಟ್ ಮಾಡ್ತಿದೆ ಅಂತ ಅನ್ನೋದ್ರಿಂದ ನಾವು ಇದನ್ನ ಏನಂತ ಕರಿತೀವಿ ಅಂತಂದ್ರೆ PHP ಇಸ್ ಎ ಸ್ಕ್ರಿಪ್ಟಿಂಗ್ ಲ್ಯಾಂಗ್ವೇಜ್ ಇಟ್ ಸಪೋರ್ಟ್ಸ್ ಫಾರ್ ದ ಸ್ಕ್ರಿಪ್ಟ್ ಸ್ಕ್ರಿಪ್ಟ್ ನ ಅದು ಸಪೋರ್ಟ್ ಮಾಡ್ತಿದೆ ಅಂತಂದ್ರೆ ಇಟ್ ಇಸ್ ನಾಟ್ ಎ ಈಸಿ ಥಿಂಗ್ ಅಂತ ಹೇಳ್ಬೋದು ಸೊ ಸ್ಕ್ರಿಪ್ಟ್ ನ ನಾವು ಬರೆಯೋದ್ರಿಂದ ಇಟ್ ಇಸ್ ಮಿನಿಮೈಸ್ ಕೋಡ್ ಮಿನಿಮೈಸೇಷನ್ ಆಫ್ ಕೋಡ್ ಕೋಡ್ ನ ನಾವು ಮಿನಿಮೈಸ್ ಮಾಡ್ಬೋದು ಎವ್ರಿಥಿಂಗ್ ವಿ ಕಾಲ್ ಇಟ್ ಆಸ್ ಎ ಫಂಕ್ಷನ್ ಅಂತ ನಾವು ತಗೊಳ್ತಿದೀವಿ ಅಂತ ಅಂದ್ರೆ ಅದು ಬೇಸಿಕ್ ಆಫ್ ಸ್ಕ್ರಿಪ್ಟ್ ಅಂತ ಹೇಳ್ಬೋದು ಸೊ ಆ ಸ್ಕ್ರಿಪ್ಟ್ ನ ಯೂಸ್ ಮಾಡ್ಕೊಂಡು ನಾವು ಕೋಡ್ ಲೈನ್ ಆಗಿರ್ಬೋದು ಅಥವಾ ಕೋಡ್ ಸ್ಟ್ರೆಂತ್ ಆಗಿರ್ಬೋದು ಅದನ್ನ ಮಿನಿಮೈಸ್ ಮಾಡ್ಬೋದು ದೀಸ್ ಆರ್ ಆರ್ ದ ಅಡ್ವಾಂಟೇಜಸ್ ಆಫ್ PHP ಸೊ ಇವಾಗ ದೆನ್ ಇದು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನಾವು MySQL ಅಂತ ಅಂದ್ರೆ ಸೊ MySQL ಜೊತೆ PHP ನ ಹೆಂಗೆ ಇಂಟಿಗ್ರೇಟ್ ಮಾಡ್ಬೋದು ಅನ್ನೋದನ್ನ ನೋಡ್ತೀವಿ ಸೊ ಇನ್ ದಿಸ್ ಕ್ಲಾಸ್ ನಾವೇನೇನ್ ತಿಳ್ಕೊಂಡ್ವಿ ಅಂದ್ರೆ ಸೊ ವಾಟ್ ಇಸ್ PHP PHP ಇಸ್ ಎ ಸರ್ವರ್ ಸೈಡ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಇಟ್ ಈಸ್ ಎ ಸ್ಕ್ರಿಪ್ಟಿಂಗ್ ಲ್ಯಾಂಗ್ವೇಜ್ ಅಂತಲೂ ಕರಿಬಹುದು ಸೊ ಅದು ಯಾವ್ದ್ರ ಜೊತೆ ಎಂಬೆಡೆಡ್ ಆಗಿರುತ್ತೆ ಅಂದ್ರೆ ಇಟ್ ಈಸ್ ಎಂಬೆಡೆಡ್ ವಿತ್ HTML ಅಂತ ಕರಿಬಹುದು ಸೊ ಈ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಯಾವ್ದ್ರ ಜೊತೆ ಎಂಬೆಡೆಡ್ ಆಗಿರುತ್ತೆ ಅಂದ್ರೆ HTML ಜೊತೆ ಎಂಬೆಡೆಡ್ ಆಗಿರುತ್ತೆ ಸೊ ನೆಕ್ಸ್ಟ್ ಏನಿರುತ್ತೆ ಅಂದ್ರೆ ವಾಟ್ ಆರ್ ಆಲ್ ಅಡ್ವಾಂಟೇಜ್ ಇಟ್ ಈಸ್ ಎ ಓಪನ್ ಸೋರ್ಸ್ ಅಂತ ಹೇಳ್ಬೋದು ಓಪನ್ ಸೋರ್ಸ್ ಇನ್ ದ ಸೆನ್ಸ್ ಏನ್ ಹೇಳ್ಬೋದು PHP ಇಸ್ ಎ ಓಪನ್ ಸೋರ್ಸ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಂತಂದ್ರೆ ಏನ್ ಹೇಳ್ಬೋದು ಅಂದ್ರೆ ಇಟ್ ಈಸ್ ಓಪನ್ ಸೋರ್ಸ್ ಅಂದ್ರೆ ಫ್ರೀಲಿ ಅವೈಲಬಲ್ ಆಗಿರೋದ್ರಿಂದ ವಿ ಕ್ಯಾನ್ ರೀಡ್ ಎನಿ ಟೈಮ್ ಆರ್ ವಿ ಕ್ಯಾನ್ ರೈಟ್ ಎನಿವೇರ್ ಅಂತಲೂ ಹೇಳ್ಬೋದು ಮತ್ತೆ ಪ್ಲಾಟ್ಫಾರ್ಮ್ ಇಂಡಿಪೆಂಡೆಂಟ್ ಅಂದ್ರೆ ಇಟ್ ಈಸ್ ನಾಟ್ ಡಿಪೆಂಡೆಂಟ್ ಆನ್ ಎನಿ ಪರ್ಟಿಕ್ಯುಲರ್ ಡಿಪೆಂಡೆನ್ಸಿ ಪ್ಲಾಟ್ಫಾರ್ಮ್ ವಿ ಯೂಸ್ ಇಟ್ ಆಸ್ ಎ ಎನಿ ಯಾವುದಾದ್ರೂ ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಲ್ಲಿ ಕೂಡ ನಾವು ಇದನ್ನ ಯೂಸ್ ಮಾಡ್ಕೊಳ್ಳೋದ್ರಿಂದ ಇಟ್ ಈಸ್ ಪ್ಲಾಟ್ಫಾರ್ಮ್ ಇಂಡಿಪೆಂಡೆಂಟ್ ಅಂತ ಹೇಳ್ಬೋದು ಅಂದ್ರೆ ಈಸಿ ಟು ಲರ್ನ್ ಅಥವಾ ಈಸಿ ಟು ಕನೆಕ್ಟಿವಿಟಿ ವಿತ್ ಡಾಟಾಬೇಸ್ ಯೂಸಿಂಗ್ MySQL ಸರ್ವರ್ ಆರ್ SQL ಸರ್ವರ್ ಆರ್ ಎನಿ ಅದರ್ ಡಾಟಾಬೇಸ್ ವಿ ಕ್ಯಾನ್ ಈಸಿಲಿ ಇಂಪ್ಲಿಮೆಂಟೆಡ್ PHP ಯೂಸಿಂಗ್ ಜಾಂಪ್ ಆಗಿರ್ಬೋದು ವ್ಯಾಂಪ್ ಆಗಿರ್ಬೋದು ಸೊ ಈ ಥರ ಸರ್ವಿಸಸ್ನೆಲ್ಲ ನಾವು ಯೂಸ್ ಮಾಡಿಕೊಂಡು PHP ನ ನಾವು ಈಸಿಯಾಗಿ ಡೇಟಾಬೇಸ್ ಜೊತೆ ಕನೆಕ್ಟ್ ಮಾಡ್ಬೋದು ಸೊ ನೆಕ್ಸ್ಟ್ ಏನಂದ್ರೆ ವೆಬ್ ಡೆವಲಪ್ಮೆಂಟಿಗೆ ಆಗಿರ್ಬೋದು ಅಥವಾ ವೆಬ್ಸೈಟ್ ಡೆವಲಪ್ಮೆಂಟಿಗೆ ಆಗಿರ್ಬೋದು ಮೇನ್ ಆಗಿ ಕಾನ್ಸಂಟ್ರೇಟ್ ಮಾಡೋ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಯಾವುದು ಅಂತಂದ್ರೆ PHP ಸೊ ವಾಟ್ ಆರ್ ಆಲ್ ದ ಮೇನ್ ಅಡ್ವಾಂಟೇಜ್ ಅಥವಾ ಮೇನ್ ಗ್ರಿಪ್ ಏನಕ್ಕೆ PHP ಸ್ಟಿಲ್ ರನ್ನಿಂಗ್ ಅಂದ್ರೆ ವೆಬ್ಸೈಟ್ ಅಂತ ಬಂತು ಅಂದ್ರೆ ಮೋಸ್ಟ್ ಆಫ್ ದ 90% ಆರ್ 70% ಆಫ್ ದ ಪೀಪಲ್ ಚೂಸ್ PHP ಓಕೆನಾ ಸೊ ದಟ್ ಮಚ್ ಇಟ್ ಅಸೆಪ್ಟ್ ಆನ್ ಸಾಫ್ಟ್ವೇರ್ ಇಂಡಸ್ಟ್ರಿಯಲ್ಲಿ ಅಷ್ಟು ಎಫರ್ಟ್ ಆಗಿ ಇವನ್ ಮೋರ್ ದನ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಇದಕ್ಕಿಂತ ತುಂಬ ಒಳ್ಳೊಳ್ಳೆ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ ಬಂದಿದೆ ಅಂದ್ರೂ ಕೂಡ ಸ್ಟಿಲ್ ಪೀಪಲ್ ಆರ್ ಯೂಸಿಂಗ್ ಸಮ್ ಕಂಪ್ನೀಸ್ ಆರ್ ಸ್ಟಿಲ್ ಯೂಸಿಂಗ್ PHP ಬಿಕಾಸ್ ಆಫ್ ಇಟ್ ಗ್ರೋತ್ ಅಂಡ್ ಇಟ್ ವಾಟ್ ಆರ್ ಆಲ್ ದ ಥಿಂಗ್ಸ್ ಇಟ್ ಸಪೋರ್ಟ್ಸ್ ಅಂತಾನೆ ಹೇಳ್ಬೋದು ಸೊ ನೆಕ್ಸ್ಟ್ ಕ್ಲಾಸ್ ನಾವು PHP ನ ಕಂಟಿನ್ಯೂ ಮಾಡೋಣ ಸೊ ಲೆಟ್ಸ್ ಸ್ಟಾರ್ಟ್ ವಿತ್ ಹಿಯರ್ ಥ್ಯಾಂಕ್ ಯು